ನಮಸ್ಕಾರ. ಇದು ಈರುಳ್ಳಿ ದೋಸೆ. ದೋಸೆ ಹಿಟ್ಟು ರುಬ್ಬಿ ಎರಡು ಮೂರು ದಿನ ಇಟ್ಕೊಂಡಾಗ ಒಂದೊಂದು ರೀತಿಯ ದೋಸೆ ಮಾಡಿ ನಾವು ರುಚಿ ನೋಡ್ಬೋದು. ಈಗ ಬನ್ನಿ, ಈರುಳ್ಳಿ ದೋಸೆ ಮಾಡೋ ರೆಸಿಪಿನ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ದೋಸೆ ಹಿಟ್ಟನ್ನ ರೆಡಿ ಮಾಡೋಣ. ಎರಡು ಲೋಟ ನಾನು ದೋಸೆ ಅಕ್ಕಿನ ತಗೊಂಡಿದ್ದೀನಿ. ಅದಕ್ಕೆ ಕಾಲು ಲೋಟದಷ್ಟು ಉದ್ದಿನ ಬೇಳೆ, ಎರಡು ಸ್ಪೂನು ಅವಲಕ್ಕಿ, ಎರಡು ಸ್ಪೂನು ಸೀಮೆ ಅಕ್ಕಿ, ಅರ್ಧ ಸ್ಪೂನು ಮೆಂತೆ, ಒಂದು ಸ್ಪೂನು ಕಡಲೆಬೇಳೆ, ಹಾಗೆ ಒಂದು ಸ್ಪೂನು ತೊಗರಿಬೇಳೆನ ಹಾಕಿದ್ದೀನಿ. ಇದಕ್ಕೆ ನೀರು ಹಾಕೋಣ. ಈಗ ಒಂದ್ಸರಿ ನೀರು ಹಾಕಿ ತಿಕ್ಕಿ ತಿಕ್ಕಿ ತೊಳೆದು ಚೆಲ್ಲಿ ಮತ್ತೊಂದು ಸರಿ ನೀರು ಹಾಕಿದರೆ ಆ ನೀರಲ್ಲೇ ರುಬ್ಬಬೇಕು. ಆಗ ದೋಸೆ ಬಹಳಷ್ಟು ರುಚಿ ಬರುತ್ತೆ. ಈಗ ನೋಡಿ, ನೀರು ಹಾಕಿದ್ದೀನಿ, ಐದು ಗಂಟೆಗಳ ಕಾಲ ನೆನೆಯಲಿ. ಅಕ್ಕಿ ನೆಂದಿದೆ. ಈಗ ಇದನ್ನು ರುಬ್ಬಕ್ಕೆ ನಾನಿಲ್ಲಿ ಗ್ರೈಂಡ್ರಲ್ಲಿ ಹಾಕ್ತೀನಿ. ಇಲ್ಲಿ ಗ್ರೈಂಡ್ರಿಗೆ ಅಕ್ಕಿನ ಹಾಕಿದ್ದೀನಿ, ಅದರ ಹದಕ್ಕೆ ಸರಿಯಾಗಿ ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ನೋಡಿ, ದೋಸೆ ಹಿಟ್ಟು ರುಬ್ಬಾಯಿತು. ಈಗ ಒಂದು ಪಾತ್ರೆಗೆ ತೆರಪು ಮಾಡೋಣ. ದೋಸೆ ಹಿಟ್ಟನ್ನ ಒಂದು ಸರಿ ಸೌಟಲ್ಲಿ ಮಿಕ್ಸ್ ಮಾಡೋಣ. ಈಗ ನಾನು ಒಂದು ಸ್ಪೂನು ಸಕ್ಕರೆ, ಹಾಗೆ ಒಂದು ಸ್ಪೂನು ಸಿಹಿ ಮೊಸರನ್ನು ಇಲ್ಲಿ ಸೇರಿಸ್ತೀನಿ. ಹೀಗೆ ಮಾಡೋದ್ರಿಂದ ದೋಸೆ ಹಿಟ್ಟು ತುಂಬ ಟೇಸ್ಟ್ ಬರುತ್ತೆ. ಈಗ ಮಿಕ್ಸ್ ಮಾಡೋಣ. ಹಾಗೆ ಒಂದು ಪ್ಲೇಟನ್ನು ಮುಚ್ಚೋಣ, ಹುದುಗು ಬರಲಿ, ಬೆಳಿಗ್ಗೆ ದೋಸೆ ಮಾಡೋಣ. ಎರಡನೇ ದಿನ ಬೆಳಿಗ್ಗೆ ನಾನು ಈರುಳ್ಳಿ ದೋಸೆ ಮಾಡೋಕ್ಕೆ ಆರು ಈರುಳ್ಳಿನ ಇಲ್ಲಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪಿನ ಸಹಿತ ಸಣ್ಣ ಹೆಚ್ಚಿದ್ದೀನಿ. ದೋಸೆ ಹಿಟ್ಟಿಗೆ ಕಾಲು ಲೋಟದಷ್ಟು ನೀರು ಹಾಕಿ ರುಚಿಗಾಗಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ದೋಸೆ ಹಿಟ್ಟು ರೆಡಿಯಾಗಿದೆ. ಒಲೆ ಮೇಲೆ ಕಬ್ಬಿಣದ ಕಾವಲಿ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಎಣ್ಣೆ ಹಚ್ಚಿದ್ದೀನಿ, ಸ್ವಲ್ಪ ಕಾಯಿಲಿ, ಕಾವಲಿ ಕಾದಿದೆ. ಈಗ ದೋಸೆ ಹಿಟ್ಟನ್ನು ಹಾಕೋಣ. ಸ್ವಲ್ಪ ಮಾತ್ರ ಚಟಕದಲ್ಲಿ ತಿಕ್ಕಬೇಕು, ಜಾಸ್ತಿ ತೆಳು ಮಾಡಬಾರ್ದು. ಈಗ ಮೇಲೆ ಈರುಳ್ಳಿಯನ್ನು ಸುತ್ತಲೂ ಉದುರಿಸೋಣ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿನೇ ಉದುರಿಸ್ಬೇಕು, ಆವಾಗ ಪರಿಮಳ ಜಾಸ್ತಿ ಬರುತ್ತೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕಾಯಿತು. ಈಗ ಅರ್ಧ ಚಮಚದಷ್ಟು ಎಣ್ಣೆ ಹಾಕೋಣ. ಹಾಗೆ ದೋಸೆ ಮುಚ್ಚಳವನ್ನು ಮುಚ್ಚೋಣ, ಸ್ವಲ್ಪ ಬೇಯಲಿ. ದೋಸೆ ಮುಚ್ಚಿದ್ದು ತೆಗೆಯೋಣ. ನೋಡಿ, ಸ್ವಲ್ಪ ಬೆಂದಿದೆ. ಈಗ ನಿಧಾನವಾಗಿ ದೋಸೆ ಸಟ್ಕದಲ್ಲಿ ಬಿಡಿಸ್ಬೇಕು, ನಂತರ ಮುಗ್ಚಿ ಹಾಕೋಣ. ಈಗ ಸ್ವಲ್ಪ ಬೇಯಲಿ. ದೋಸೆ ಹಿಟ್ಟು ರುಬ್ಬಿದಾಗ ಮಿಕ್ಕೋದೇ ಜಾಸ್ತಿ, ಆಗ ದಿನಕ್ಕೊಂಥರ ದೋಸೆ ಮಾಡಿದರೆ ದೋಸೆಯಲ್ಲಿ ತಿನ್ನೋಕ್ಕೊಂದು ಟೇಸ್ಟ್ ಇರುತ್ತೆ. ಈರುಳ್ಳಿ ದೋಸೆ ಅಂತೂ ತುಂಬ ರುಚಿ ರುಚಿಯಾಗಿ ಇರುತ್ತೆ. ಈರುಳ್ಳಿ ದೋಸೆಗೆ ನಂಚ್ಕೊಳ್ಳೋಕ್ಕೆ ಕಾಯಿ ಚಟ್ನಿ, ಅದ್ರ ಜೊತೆಗೆ ತುಪ್ಪ ಇಟ್ಟಿದ್ದೀನಿ. ತುಂಬ ರುಚಿ ಈರುಳ್ಳಿ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿ ಈ ಥರ ದೋಸೆ ಇಟ್ಟು ಉಳಿದ್ರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.